Hello everyone, this is K.N. Patil. Welcome back to my poetry class. Nature is man's teacher. She enforces her treasure to his search, unseals his eye, illumines his mind, and purifies his heart. An influence breathes from all the sights and sounds of her existence. Today, I am going to deal with a part of William Wordsworth's magnum opus. I like William Wordsworth and his poetical works personally. It is my pleasure to discuss about William Wordsworth's poetical work. Already we know that William Wordsworth is a nature poet and he is a supreme worshipper of nature. He conceived nature as a living personality. For him, nature is a source of consolation and joy. He believed that between man and nature, there is a mutual consciousness and spiritual communion. He takes his readers into the secret of the soul's communication with nature. Throughout his poetry, Wordsworth emphasized and highlighted the belief that nature is a great moral teacher, the best mother, guardian, and nurse of man. Let me recite the poem once. The title of the poem is Stolen Boat. One summer evening, led by her, I found a little boat tied to a willow tree within a rocky cove, its usual home. Straight I unloosed her chain and, stepping in, pushed from the shore. It was an act of stealth and troubled pleasure, nor without the voice of mountain echoes did my boat move on, leaving behind her still on either side small circles glittering idly in the moon, until they melted all into one track of sparkling light. But now, like one who rose proud of his skill to reach a chosen point with an unswerving line, I fixed my view upon the summit of a craggy ridge, the horizon's utmost boundary. Far above was nothing but the stars and the grey sky. She was an elfin pinnace. Lustily I dipped my oars into the silent lake, and as I rose upon the stroke, my boat went heaving through the water like a swan. When, from behind that craggy steep till, then the horizon's bound, a huge peak, black in hues, as if with voluntary power instinct, upreared its head, I struck and struck again, and growing still in stature, the grim shape towered up between me and the stars. And still, for so it seemed, with purpose of its own and measured motion like a living thing, strode after me with trembling oars. I turned and through the silent waters stole my way back to the covert of the willow tree. There in her mooring place I left my bark and through the meadows homeward went in grave and serious mood. But after I had seen the spectacle, for many days my brain worked with a dim and undetermined sense of unknown modes of being. Over my thoughts there hung a darkness, call it solitude or blank desertion. No familiar shapes remained, no pleasant images of trees, of sea or sky, no colors of green fields, but hues and mighty forms that do not live like living men, moved slowly through the mind by day and were troubled to my dreams. Let me summarize the poem now. Since the poem is an excerpt of a long epic, the whole poem forms one whole stanza. The poem begins with the poet confessing an incident from his childhood. On a summer evening, the young poet found a little boat tethered to a willow tree in some rocky cove. He stole the boat and took it on a joyride across the lake. He was aware of his act of stealth, but his guilt was intermixed with the feeling of pleasure. Andre, ee ondu padyadalli namma poet tanna balyada ondu ghataneyanna yen maartta idane share maadkolta idane. Taanu maadirthakkantaddu tappu antakkantaddu avanu gottide. Aa ondu ghataneyanna nammellara jothe hanchkolta idane. Adu yavadappa ghatane? ಒಂದು ಬೇಸಿಗೆಯ ಸಂದರ್ಭದಲ್ಲಿ ನಮ್ಮ ಪೋಯೆಟ್ ಲೇಕ್ ಹತ್ರ ಹೋಗಿರ್ತಾನೆ, ಸರೋವರ ಅಂತ ಲೇಕ್ ಅಂದ್ರೆ. ಆ ಒಂದು ಲೇಕ್ ಹತ್ರ ಹೋದಾಗ ಅಲ್ಲಿ ಒಂದು ವಿಲ್ಲೋ ಟ್ರೀಗೆ ಒಂದು ಬೋಟ್ ಅನ್ನ ಕಟ್ಟಿರ್ತಾರೆ.
ಆ ಬೋಟನ್ನು ನೋಡಿದ ತಕ್ಷಣವೇ ತಾನೊಂದು ರೈಡಿಂಗ್ ಹೋಗಬೇಕು ಅಂತಕ್ಕಂಥದ್ದು ಅವನಿಗೆ ಮನಸ್ಸಿನಲ್ಲಿ ಆಸೆ ಉಂಟಾಗುತ್ತೆ. ಯಾವ ಒಂದು ಓನರು ಕೂಡ ಇರೋದಿಲ್ಲ. ಆ ಬೋಟನ್ನು ನೋಡಿದ ತಕ್ಷಣವೇ ತಾನು ರೈಡಿಂಗ್ ಹೋಗಲಿಕ್ಕೆ ಡಿಸೈಡ್ ಮಾಡಿಬಿಟ್ಟು ಓನರ್ನ ಪರ್ಮಿಷನ್ ಇಲ್ಲದೇ ಸರೋವರದಲ್ಲಿ ತಳ್ಳಿ ಹಾಗೆ ಒಂದು ರೈಡಿಂಗ್ ಹೋಗ್ತಾ ಇದ್ದಾನೆ. ಅವನಿಗೆ ಗೊತ್ತಿದೆ ತಾನು ಮಾಡ್ತಕ್ಕಂಥದ್ದು ಒಂದು ಕಳ್ಳತನದ ಕೆಲಸ. ಸ್ಟೆಲ್ತ್ ಮೀನ್ಸ್ ಕಳ್ಳತನದ ಅಂತ ಫೀಲಿಂಗ್. ಅವನಿಗೆ ತಾನು ಮಾಡ್ತಕ್ಕಂಥದ್ದು ಸರಿ ಇಲ್ಲ ಕೆಲಸ ಅಂತಕ್ಕಂಥದ್ದು ಅವನಿಗೆ ಗೊತ್ತಾಗಿದೆ. ಅವನ ಫೀಲಿಂಗ್ಸ್ ಏನಾಗಿದೆ ಅಂದರೆ ಆ ಒಂದು ಸಂತೋಷದ ಜೊತೆಗೆ ಅವನಿಗೆ ಒಂದು ಟ್ರಬಲ್ ಕೂಡ ಇದೆ. ತಾನು ಮಾಡ್ತಕ್ಕಂಥ ಸರಿ ಇಲ್ಲ ಅಂತಕ್ಕಂಥ ಒಂದು ಪರಿಕಲ್ಪನೆಯೂ ಇದೆ ಮತ್ತು ಅವನಿಗೆ ಆ ಒಂದು ಕೆಲಸದಿಂದ ಖುಷಿಯೂ ಸಿಗ್ತಾ ಇದೆ. He says that his ride of the boat was accompanied by the echoes of the mountain. The poet steadily kept moving away from the shore, and the reflection of the stars and moon left a trail of light on the surface of the water. As he sailed away from the shore, he kept his eyes on the horizon, which comprised a short crag and the stars above, to keep his path fixed to a straight and unswerving line. ಹಿಯರ್ ದ ಪೋಯೆಟ್ ಏನ್ ಮಾಡ್ತಾ ಇದ್ದಾನೆ, ಒಂದು ರೈಡಿಂಗ್ ಹೋಗ್ತಾ ಇರ್ಬೇಕಾದ್ರೆ ಅವನಿಗೆ ಜೊತೆಗಾರರಾಗಿ ಯಾರು ಬರ್ತಾರಪ್ಪ ಅಂದ್ರೆ ದ ಇಕೋಸ್ ಆಫ್ ದ ಮೌಂಟೇನ್. ಅಂದ್ರೆ ಆ ಮೌಂಟೇನ್ಗಳು ಏನ್ ಮಾಡ್ತಾ ಇದ್ವು, ಅವನ ಸೌಂಡ್ ಅನ್ನ ಇಕೋ ಮಾಡ್ತಾ ಇದ್ವು, ಸೌಂಡ್ ಪ್ರತಿಧ್ವನಿಸ್ತಾ ಇತ್ತು. ಕವಿ ಮುಂದೆ ಸಾಕ್ತಾ ಇರಬೇಕಾದ್ರೆ ಆ ಸ್ಟಾರ್ಸ್ ಮತ್ತು ಮೂನ್ ತಮ್ಮ ಒಂದು ರಿಫ್ಲೆಕ್ಷನ್ ಅನ್ನ ಆ ಒಂದು ವಾಟರ್ ಸರ್ಫೇಸ್ ಮೇಲೆ ಬಿಡ್ತಾ ಇವೆ. ಲೈಟ್ ಏನಾಗ್ತಾ ಇದೆ, ರಿಫ್ಲೆಕ್ಟ್ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹಾಗೆ ಮುಂದೆ ಸಾಕ್ತಾ ಸಾಕ್ತಾ ನಮ್ಮ ಒಂದು ಪೋಯೆಟ್ ಏನ್ ಮಾಡ್ತಾ ಇದ್ದಾನೆ, ಆ ಒಂದು ಹೊರೈಸನ್ ಮೀನ್ಸ್ ಆ ಒಂದು ದಿಗಂತದ ಕಡೆ ತನ್ನ ದೃಷ್ಟಿಯನ್ನು ನೆಟ್ಟಿದ್ದಾನೆ. ಆ ದಿಗಂತದ ಹತ್ರ ಒಂದು ಪರ್ವತ ಕಾಣ್ತಾ ಇದೆ, ಕ್ರ್ಯಾಗ್, ಒಂದು ಕ್ರ್ಯಾಗ್ ಮೀನ್ಸ್ ಮೌಂಟೇನ್ ಕಾಣ್ತಾ ಇದೆ. ಆ ಒಂದು ಮೌಂಟೇನ್ ಮೇಲ್ಗಡೆ ಸ್ಟಾರ್ಗಳು ಕೂಡ ಕಾಣ್ತಾ ಇವೆ. ಹಾಗೆ ಆ ಒಂದು ಮೌಂಟೇನ್ ಕಡೆ ಅವನು ತನ್ನ ಐಸ್ ಅನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ. ಯಾಕೆ, ಅವನು ತನ್ನ ಒಂದು ಪ್ರಯಾಣಕ್ಕಾಗಿ ಒಂದು ಸ್ಟ್ರೇಟ್ ಲೈನ್ ಅನ್ನು ಫಿಕ್ಸ್ ಮಾಡಬೇಕಾಗಿತ್ತು. ಆ ಕಡೆ ಈ ಕಡೆ ಪ್ರಯಾಣ ಮಾಡಿದೆ ಒಂದೇ ನೇರವಾಗಿ ಹೋಗಲಿಕ್ಕೆ ಅಂತೇಳಿ ಆ ಒಂದು ಮೌಂಟೇನ್ ಅನ್ನು ತನ್ನ ಒಂದು ಫಿಕ್ಸ್ ಪಾಯಿಂಟ್ ಆಗಿ ಮಾಡ್ಕೊಳ್ತಾ ಇದ್ದಾನೆ. ದ ಪೋಯಿಟ್ ಪ್ರೈಸಸ್ ದ ಲೈಟ್ ಬೋಟ್ ಹಿ ಹ್ಯಾಡ್ ಸ್ಟೋಲನ್ ಆ್ಯಂಡ್ ಕಾಲ್ಸ್ ಇಟ್ ಆಸ್ ಆನ್ ಎಲ್ಫಿನ್ ಪಿನ್ನೇಸ್. ಹಿ ಆಲ್ಸೋ ಪ್ರೈಸಸ್ ಹಿಸ್ ಓನ್ ಪ್ರಾವೆಸ್ ಆಸ್ ಎ ರೋವರ್ ಆ್ಯಂಡ್ ಕಂಪೇರ್ಸ್ ಹಿಮ್ಸೆಲ್ಫ್ ಆ್ಯಂಡ್ ದ ಬೋಟ್ ಟು ಎ ಸ್ವಾಮ್ ದಟ್ ಗೋಸ್ ಹೀವಿಂಗ್ ಥ್ರೂ ದ ವಾಟರ್ ಗ್ರೇಸ್ಫುಲಿ ಆ್ಯಂಡ್ ಎಫರ್ಟ್ಲೆಸ್ಲಿ. ಇಲ್ಲಿ ಏನು ಮಾಡ್ತಾ ಇದ್ದಾನೆ ನಮ್ಮ ಪೋಯೆಟ್, ಆ ಒಂದು ಬೋಟ್ ಮತ್ತು ತನ್ನ ಸ್ಕಿಲ್ಸ್ ಎರಡನ್ನೂ ಕೂಡ ಪ್ರೈಸ್ ಮಾಡ್ತಾ ಇದ್ದಾನೆ, ಅಂದರೆ ಹೊಗಳ್ತಾ ಇದ್ದಾನೆ. ಅವನು ಬೋಟನ್ನು ಏನಂತ ಕರೀತಾ ಇದ್ದಾನೆ, ಆ್ಯನ್ ಎಲ್ಫಿನ್ ಪಿನ್ನೇಸ್ ಅಂತ ಕರಿತಾ ಇದ್ದಾನೆ. ಅದ್ರ ಜೊತೆಗೆ ಅದನ್ನು ಒಂದು ಸ್ವಾನ್ಗೆ ಕಂಪೇರ್ ಕೂಡ ಮಾಡ್ತಾ ಇದ್ದಾನೆ. ಸ್ವಾನ್ ಮೀನ್ಸ್ ಒಂದು ಹಂಸ ಪಕ್ಷಿ. ಆ ಹಂಸ ಪಕ್ಷಿ ನೀರಲ್ಲಿ ಈಜಾಡಬೇಕಾದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಅದು ತುಂಬ ಸುಲಭವಾಗಿ ಆ ಒಂದು ವಾಟರಲ್ಲಿ ಸ್ವಿಮ್ ಮಾಡುತ್ತೆ. ಅದೇ ರೀತಿ ಒಂದು ಬೋಟ್ ಕೂಡ ಒಂದು ವಾಟರಲ್ಲಿ ತುಂಬ ಚೆನ್ನಾಗಿ ನೋಡಲಿಕ್ಕೆ ತುಂಬ ಮನೋಹರಕರವಾಗಿ ವಾಟರಲ್ಲಿ ಸ್ವಿಮ್ ಮಾಡ್ತಾ ಇದೆ, ಅಂದರೆ ತೇಲ್ಕೊಂಡು ಮುಂದೆ ಹೋಗ್ತಾ ಇದೆ. ದಿಸ್ ಮೆರಿ ರೈಡ್ ಕಂಟಿನ್ಯೂಡ್ ಇನ್ ಪೀಸ್ ಆಂಟಿಲ್ ಎ ಮೈಟಿ ಮೌಂಟೇನ್ ಪೀಕ್ ಅಪ್ ರೇರ್ ಇಟ್ಸ್ ಹೆಡ್ ಬಿಟ್ವೀನ್ ದ ಶಾರ್ಟ್ ಕ್ರ್ಯಾಗ್ ಆ್ಯಂಡ್ ದ ಸ್ಟಾರ್ಸ್. ಆ್ಯಸ್ ಈ ಕೆಪ್ಟ್ ರೋಯಿಂಗ್ ಫರ್ದರ್ ಅವೇ ಫ್ರಮ್ ದ ಶೋರ್ ದ ಮೌಂಟೇನ್ ಗ್ರೀವ್ ಇನ್ ಸೈಟ್. ದ ಫಾರ್ಮ್ ಆಫ್ ದ ಹ್ಯೂಜ್ ಶೇಪ್ ಫ್ರೈಟನ್ ದ ಪೋಯೆಟ್ ಆ್ಯಂಡ್ ಸ್ಟಿಲ್ಡ್ ಹೀಸ್ ಕಾನ್ಸಿಯನ್ಸ್. ಇಟ್ ಸೀಮ್ ಟು ಚೇಸ್ ಆಫ್ಟರ್ ದ ಪೋಯೆಟ್ ಆ್ಯಸ್ ಈ ಕೆಪ್ಟ್ ಡ್ರಾಯಿಂಗ್ ದ ಬೋಟ್ ಅವೇ ಫ್ರಮ್ ಇಟ್ಸ್ ಮೂವ್. ನಮ್ಮ ಪೋಯೆಟ್ ಎಲ್ಲಿಯವರೆಗೂ ತನ್ನ ಒಂದು ಈ ಪ್ರಯಾಣವನ್ನು ಮುಂದುವರಿಸ್ತಾನಪ್ಪ ಅಂದರೆ, ತಾನೇನು ಮೊದಲಿಗೆ ನೋಡ್ತಾ ಇದ್ನಲ್ವ ಒಂದು ಮೌಂಟೇನ್ ಕ್ರ್ಯಾಗನ್ನು, ಮತ್ತು ಆ ಕ್ರ್ಯಾಗ್ ಮತ್ತು ಆ ಒಂದು ಕ್ರ್ಯಾಗ್ ಮೇಲಿರ್ತಕ್ಕಂಥ ಒಂದು ನಕ್ಷತ್ರಗಳೇನಿಗೋ, ಅವೆರಡರ ಮಧ್ಯೆ ಒಂದು ಹ್ಯೂಜ್ ಬ್ಲ್ಯಾಕ್ ಮೌಂಟೇನ್ ತಲೆ ಎತ್ತಿ ನಿಲ್ಲೋವರೆಗೂ, ಅಂದರೆ ಅಲ್ಲಿ ಇನ್ನೊಂದು ಹ್ಯೂಜ್ ಬ್ಲ್ಯಾಕ್ ಮೌಂಟೇನ್ ಅವನ ಕಣ್ಣಿಗೆ ಕಾಣಿಸಿಕೊಳ್ಳೋವರೆಗೂ ಆ ಒಂದು ಪ್ರಯಾಣ ಮುಂದುವರಿತಾ ಇದೆ. ಆ ಒಂದು ಹ್ಯೂಜ್ ಪರ್ವತವನ್ನು ನೋಡ್ತಾ ಹಾಗೆ ಪೋಯೆಟ್ ಮುಂದೆ ಹೋದಂತೆ ಅವನಿಗೆ ಪರ್ವತ ಏನಾಗ್ತಾ ಇದೆ, ಬೆಳೀತಾ ಇದೆ, ಅಂದರೆ ಇನ್ನೂ ದೊಡ್ಡದಾಗಿ ಎತ್ತರವಾಗಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಫೀಲಿಂಗ್ ಅವನಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬರ್ತಾ ಬರ್ತಾ ಇನ್ನೂ ಬೃಹದಾಕಾರವಾಗಿ ಬೆಳೀತಾ ಇದೆ ಅನ್ನೋ ಒಂದು ಫೀಲಿಂಗಿಂದ ಆ ಒಂದು ಪರ್ವತವನ್ನು ನೋಡಿಬಿಟ್ಟು ನಮ್ಮ ಪೋಯೆಟ್ ಭಯಭೀತನಾಗ್ತಾನೆ, ಒಂದು ಕ್ಷಣ ದಿಗ್ಭ್ರಾಂತನಾಗಿ ಬಿಡ್ತಾನೆ. ಆ ಒಂದು ಮೌಂಟೇನ್ ನೋಡ್ತಾ ನೋಡ್ತಾ ಅವನಿಗೆ ಏನು ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ, ಆ ಒಂದು ಹ್ಯೂಜ್ ಮೌಂಟೇನ್ ತನ್ನ ಕಡೆಗೆ ನುಗ್ಗಿ ಬರ್ತಾ ಇದೆ ಏನೋ ಅಂತಕ್ಕಂಥ ಒಂದು ಕಲ್ಪನೆ ಸ್ಟಾರ್ಟ್ ಆಗುತ್ತೆ. ಸ್ಕೇರ್ಡ್ ಆಫ್ ದಿಸ್ ಹ್ಯೂಜ್ ಬ್ಲ್ಯಾಕ್ ಶೀಪ್ ದ ಪೋಯೆಟ್ ಹರೀಸ್ ಬ್ಯಾಕ್ ಟುವರ್ಡ್ಸ್ ದ ಕೀ ಹಿ ಹ್ಯಾಡ್ ಸ್ಟೋಲನ್ ದ ಬೋಟ್ ಫ್ರಮ್ ಆ್ಯಂಡ್ ರಿಟರ್ನ್ಸ್ ಹೋಮ್ ವಿತ್ ಎ ಗ್ರೇವ್ ಹಾರ್ಟ್ ಆ್ಯಂಡ್ ಎ ಹೆವಿ ಕಾನ್ಸಿಯನ್ಸ್. ಇಟ್ ಮೀನ್ಸ್ ದ್ಯಾಟ್ ಆ ಒಂದು ಬೃಹದಾಕಾರದ ಒಂದು ಪರ್ವತವನ್ನು ನೋಡಿದ ತಕ್ಷಣವೇ ಭಯಭೀತಗೊಂಡು ಅವಸರದಿಂದ ಬೋಟ್ ಮೊದಲಿಗೆ ಎಲ್ಲಿತ್ತಲ್ವ ಆ ಕಡೆ ಮರಳಿ ಬರ್ತಾ ಇದ್ದಾನೆ. ಮರಳಿ ಬಂದುಬಿಟ್ಟು ಆ ಬೋಟನ್ನು ತನ್ನ ಮೂಲ ಸ್ಥಾನದಲ್ಲಿ ಬಿಟ್ಟು ಭಯದಲ್ಲಿಯೇ
ಮನೆಗೆ ಮರಳುತ್ತಾನೆ. ಗ್ರೇವ್ ಹಾರ್ಟ್ ಮೀನ್ಸ್ ಫಿಯರ್ಫುಲ್. ದ ಪೋಯಟ್ ರೆಮಿನಿಸಸ್ ದಟ್ ಇನ್ಸಿಡೆಂಟ್. ಹಿ ಹ್ಯಾಡ್ ಸ್ಪೆಂಟ್ ಮೆನಿ ಡೇಸ್ ಸಫರಿಂಗ್ ಫ್ರಮ್ ನೈಟ್ ಮೇಸ್ ಆಫ್ ದ ಗ್ರಿಮ್ ಹ್ಯೂಜ್ ಶೇಪ್. ಹಿ ಸೇಸ್ ದಟ್ ದ ಫೆಮಿಲಿಯರ್ ಫಾರ್ಮ್ಸ್ ಕಲರ್ಸ್ ಆ್ಯಂಡ್ ಶೇಪ್ಸ್ ಆಫ್ ದ ನೇಚರ್ ದಟ್ ಹಿ ಹ್ಯಾಡ್ ಬೀನ್ ಅಕಸ್ಟಮ್ಡ್ ಟು ವರ್ ರಿಪ್ಲೇಸ್ಡ್ ಬೈ ದ ಇಮೇಜಸ್ ಆಫ್ ದಿಸ್ ಹ್ಯೂಜ್ ಮೌಂಟೇನ್. ಆ ಬೋಟನ್ನು ತನ್ನ ಮೂಲ ಸ್ಥಾನದಲ್ಲಿ ಬಿಟ್ಟು ಮನೆಗೆ ಮರಳಿದ ನಂತರವೂ ಕೂಡ ಅನೇಕ ದಿನಗಳವರೆಗೆ ಆ ಒಂದು ಘಟನೆ ಅವನ ತಲೆಯಲ್ಲಿ ಹಾಗೆಯೇ ಉಳಿದುಕೊಂಡು ಬಿಡುತ್ತದೆ. ಆ ಒಂದು ಬೃಹದಾಕಾರದ ಒಂದು ಪರ್ವತ ಏನಿತ್ತೋ ಅವನ ಒಂದು ಕನಸುಗಳಲ್ಲೂ ಕೂಡ ಬಂದು ಅವನಿಗೆ ಟಾರ್ಚರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಅವನು ನೋಡಿದ್ದಂತಹ ಒಂದು ಫೆಮಿಲಿಯರ್ ಫಾರ್ಮ್ಸ್ ಮತ್ತು ಕಲರ್ಸ್ ಆ್ಯಂಡ್ ಶೇಪ್ಸ್ ಏನಿದ್ವೋ, ಅಂದರೆ ಆ ಒಂದು ಬ್ಯೂಟಿಫುಲ್ ನೇಚರ್ ಏನಿತ್ತೋ, ಅದ್ಯಾವುದು ಅವನಿಗೆ ನೆನಪುಳಿದಿರಲಿಲ್ಲ. ಅವನಿಗೆ ನೆನಪುಳಿದ್ದು ಕೇವಲ ಒಂದೇ ಒಂದು ಚಿತ್ರ, ಅದು ಆ ಒಂದು ಹ್ಯೂಜ್ ಮೌಂಟೇನಿನ ಭಯಾನಕವಾದಂತಹ ಚಿತ್ರ. ದಿಸ್ ಮೌಂಟೇನ್ ಅಕಾರ್ಡಿಂಗ್ ಟು ವರ್ಡ್ಸ್ವರ್ತ್ ವಾಸ್ ನಾಟ್ ಎ ಪ್ಯಾಸಿವ್ ಸ್ಟ್ರಕ್ಚರ್ ಮೇಡ್ ಆಫ್ ರಾಕ್ಸ್ ಆರ್ ಸ್ಟೋನ್. ಇಟ್ ವಾಸ್ ಲೈಕ್ ಎ ಲಿವಿಂಗ್ ಬೀಯಿಂಗ್ ಎಟ್ ಡಿಫ್ರೆಂಟ್ ಫ್ರಾಮ್ ಲಿವಿಂಗ್ ಬೀಯಿಂಗ್ಸ್. ಇಟ್ ಹ್ಯಾಡ್ ಟೇಕನ್ ಓವರ್ ಹಿಸ್ ಥಾಟ್ಸ್ ಬೈ ಡೇಸ್ ಆ್ಯಂಡ್ ಡ್ರೀಮ್ಸ್ ಬೈ ನೈಟ್. ಫಾರ್ ಮೆನಿ ಅ ಡೇ ಹಿ ವಾಸ್ ಟಾರ್ಮೆಂಟೆಡ್ ಬೈ ದ ಮೆಮೊರಿ ಆ್ಯಂಡ್ ಸಾಲಿಟ್ಯೂಡ್. Even though he realizes it's only an optical illusion that the mountain was chasing him, it weighed heavy on his conscience and he realized the presence of beings unknown and unfathomable to him. Thank you for watching. If you like this video, hit the like button and subscribe my channel for more videos.